ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ಗೊರಕೆ ಸಮಸ್ಯೆಗೆ ಒಂದಷ್ಟು ಮನೆಮದ್ದುಗಳನ್ನು ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ಗಳು ಬಂದರೆ ತಕ್ಷಣವೇ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. ಗೊರಕೆ ಎನ್ನುವುದು ಮಲಗಲು ಅಡ್ಡಿಪಡಿಸುವ ಆರೋಗ್ಯ ಸಮಸ್ಯೆ. ಸಾಮಾನ್ಯವಾಗಿ ಗಾಢವಾದ ನಿದ್ರೆಗೆ ಜಾರಿದಾಗ ನಾವು ಗೊರಕೆ ಹೊಡಿತೀವಿ, ಆದರೆ ಅದರ ಅರಿವು ನಮಗೆ ಇರುವುದಿಲ್ಲ. ಅಷ್ಟೇ ಬೇರೆಯವರು ಗೊರಕೆ ಹೊಡೆದಾಗ ಅದನ್ನು ಸಹಿಸಿಕೊಳ್ಳೋದು ಬಹಳ ಕಷ್ಟ ಅನಿಸುತ್ತೆ. ಇವತ್ತಿನ ನನ್ನ ವಿಡಿಯೋಲಿ ಗೊರಕೆನ ಯಾವ ರೀತಿ ನಿಯಂತ್ರಿಸ್ಬೋದು, ಇದಕ್ಕೇನು ಮನೆಮದ್ದುಗಳಿದೆ ನೋಡ್ಕೊಂಬರೋಣ. ಮೊದಲನೇದಾಗಿ ಬೆಳ್ಳುಳ್ಳಿ ಗೊರಕೆ ನಿವಾರಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಸಾಮಾನ್ಯ ದಿನಗಳಲ್ಲಿ ಅಥವಾ ಶೀತಕ್ಕೆ ಒಳಗಾದ ಸಂದರ್ಭದಲ್ಲಿ ಉಂಟಾಗುವ ಗೊರಕೆಯನ್ನು ಬೆಳ್ಳುಳ್ಳಿ ನಿವಾರಿಸುತ್ತೆ. ಹಸಿ ಬೆಳ್ಳುಳ್ಳಿಯನ್ನು ಬಿಡಿಸಿಕೊಂಡು ಹಾಗೆಯೇ ತಿನ್ನಬೇಕಾಗುತ್ತೆ. ನಂತರ 1 ಗ್ಲಾಸ್ ನೀರನ್ನು ಸೇವಿಸಬೇಕು. ಮಲಗಲು 20-30 ನಿಮಿಷಗಳ ಮುಂಚೆಯೇ ಈ ಕ್ರಮವನ್ನು ಅನುಸರಿಸಬೇಕಾಗುತ್ತೆ. ಪ್ರತಿನಿತ್ಯ ನೀವು ಬೆಳ್ಳುಳ್ಳಿ ಸೇವಿಸ್ತಾ ಬಂದರೆ ನಿಮಗೆ ಗೊರಕೆಯಿಂದ ಉಂಟಾಗುವ ಸಮಸ್ಯೆ ನಿವಾರಿಸ್ಕೋಬೋದು. ಈಗ ನೆಕ್ಸ್ಟ್ ಹೋಮ್ ರೆಮಿಡಿನ ನೋಡೋಣ. ಅರಿಶಿಣ ಅದ್ಭುತವಾದ ನಂಜು ನಿರೋಧಕ ಗುಣಗಳನ್ನು ಪಡೆದುಕೊಂಡಿದೆ. ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಅರಿಶಿಣ ದಿವ್ಯ ಔಷಧ ಅಂತ ಕೂಡ ಹೇಳ್ಬೋದು. 1 ಗ್ಲಾಸ್ ಹಾಲನ್ನು ಬಿಸಿ ಮಾಡಿ ನಂತರ ಅದಕ್ಕೆ 2 ಟೀ ಸ್ಪೂನಷ್ಟು ತಾಜಾ ಅರಿಶಿಣದ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಮಲಗೋಕ್ಕಿಂತ ಮುಂಚೆ ಅರ್ಧ ಗಂಟೆ ಬಿಸಿ ಬಿಸಿಯಾದ ಅರಿಶಿಣದ ಹಾಲನ್ನು ಸೇವಿಸಿ ಮಲಗೋದ್ರಿಂದ ನಿಮಗೆ ಗೊರಕೆ ಸಮಸ್ಯೆ ನಿವಾರಣೆ ಆಗುತ್ತೆ. ಈ ಅರಿಶಿಣದ ಹಾಲನ್ನು ನೀವು ಪ್ರತಿದಿನ ಸೇವಿಸ್ತಾ ಬಂದರೆ ತುಂಬಾ ಒಳ್ಳೆಯದು. ಈಗ 3ನೇ ಹೋಮ್ ರೆಮಿಡಿನ ನೋಡೋಣ. ಏಲಕ್ಕಿ ಅತ್ಯುತ್ತಮ ಪರಿಮಳ ಹಾಗೂ ರುಚಿಯನ್ನು ನೀಡುವ ಮಸಾಲ ಪದಾರ್ಥಗಳಲ್ಲಿ ಏಲಕ್ಕಿಯೂ ಸಹ ಒಂದು. ಇದು ಅದ್ಭುತ ಔಷಧೀಯ ಗುಣಗಳನ್ನು ಒಳಗೊಂಡಿದೆ. ಏಲಕ್ಕಿ ಸಹಾಯದಿಂದ ಉಸಿರಾಟದ ಕ್ರಿಯೆಯನ್ನು ಸರಾಗಗೊಳಿಸಬಹುದು. ಇದನ್ನು ಬಳಸೋದ್ರಿಂದ ನಿಮಗೆ ಗೊರಕೆ ಸಮಸ್ಯೆ ತಡೆಗಟ್ಟಬಹುದು. 1 ಗ್ಲಾಸ್ ಸಾಮಾನ್ಯ ನೀರಿಗೆ 1.5 ಟೀ ಚಮಚ ಏಲಕ್ಕಿ ಪುಡಿಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಲಗಲು ಅರ್ಧ ಗಂಟೆ ಮುಂಚಿತವಾಗಿ ಈ ಏಲಕ್ಕಿ ಮಿಶ್ರಿತ ನೀರನ್ನು ಕುಡಿಬೇಕಾಗುತ್ತೆ. ಈ ಥರ ಕುಡಿಯೋದ್ರಿಂದ ಗೊರಕೆ ಸಮಸ್ಯೆ ನಿವಾರಣೆ ಆಗುತ್ತೆ. ಫ್ರೆಂಡ್ಸ್, ನಿಮಗೆ ಈ ಒಂದು ಎಲ್ಲ ಹೋಮ್ ರೆಮಿಡಿಲಿ ಯಾವುದು ಇಷ್ಟ ಆಗುತ್ತೋ ಅದನ್ನು ಒಂದನ್ನು ಮಾತ್ರ ನೀವು ಟ್ರೈ ಮಾಡಿ, ಎಲ್ಲನೂ ಟ್ರೈ ಮಾಡಬಾರ್ದು. ನೆಕ್ಸ್ಟು ಆಲಿವ್ ಆಯಿಲ್ ಅದ್ಭುತವಾದ ಪೋಷಕಾಂಶಗಳನ್ನು ಮತ್ತು ವಿಟಮಿನ್ಸ್ಗಳನ್ನು ಹೊಂದಿದೆ. ಇದು ಉಸಿರಾಟದ ಕ್ರಿಯೆಯಲ್ಲಿ ಉಂಟಾಗುವ ಅಡ್ಡಿಯನ್ನು ನಿವಾರಿಸುತ್ತೆ. ಉಸಿರಾಟದ ಅಂಗಾಂಶಗಳನ್ನು ಸರಾಗಗೊಳಿಸುವಲ್ಲಿ ಸಹಾಯ ಕೂಡ ಮಾಡುತ್ತೆ. ಜೊತೆಗೆ ಗೊರಕೆ ಉಂಟಾಗದಂತೆ ತಡೆಯುತ್ತೆ. ಇದನ್ನು ಯಾವ ರೀತಿ ಬಳಸೋದು ನೋಡೋಣ. ರಾತ್ರಿ ಮಲಗುವ ಮುಂಚೆ 1 ಟೀ ಸ್ಪೂನಷ್ಟು ನೀವು ಆಲಿವ್ ಎಣ್ಣೆಯನ್ನು ಸೇವಿಸಿ ಮಲಗೋದ್ರಿಂದ ನಿಮಗೆ ಗೊರಕೆ ಸಮಸ್ಯೆ ನಿವಾರಣೆ ಆಗುತ್ತೆ. ನಿಮಗೆ ಅದು ಹಾಗೆ ಕುಡಿಯೋಕ್ಕಾಗಲ್ಲ ಅಂದರೆ ಸ್ವಲ್ಪ ಅದಕ್ಕೆ ಜೇನುತುಪ್ಪ ಕೂಡ ಆ್ಯಡ್ ಮಾಡಿಕೊಂಡು ನೀವು ಸೇವಿಸ್ಬೋದು. ನೆಕ್ಸ್ಟು ವ್ಯಾಯಾಮ ಕ್ರಮಗಳನ್ನು ಅನುಸರಿಸಬೇಕಾಗುತ್ತೆ. ಅತಿಯಾದ ಬೊಜ್ಜು ಮತ್ತು ತೂಕ ಹೊಂದಿರುವ ವ್ಯಕ್ತಿಗಳಲ್ಲಿ ಗೊರಕೆ ಸಮಸ್ಯೆ ಸರ್ವೇ ಸಾಮಾನ್ಯ ಅಂತಲೇ ಹೇಳ್ಬೋದು. ಪ್ರತಿನಿತ್ಯ ವಾಕಿಂಗ್ ಮಾಡೋದು, ಹಾಗೆ ವ್ಯಾಯಾಮ ಮಾಡೋದು, ಯೋಗ ಮಾಡೋದು, ಈ ರೀತಿ ನೀವು ಮಾಡ್ತಾ ಬಂದರೆ ಆರೋಗ್ಯನೂ ಉತ್ತಮವಾಗಿರುತ್ತೆ. ಹಾಗೆಯೇ ಗೊರಕೆ ಸಮಸ್ಯೆಯಿಂದ ಮುಕ್ತಿ ಕೂಡ ಹೊಂದಬಹುದು. ಫ್ರೆಂಡ್ಸ್, ಇವತ್ತಿನ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ಒಳ್ಳೆ ವಿಡಿಯೋ ಜೊತೆ. ಥ್ಯಾಂಕ್ ಯು ಫಾರ್ ವಾಚಿಂಗ್.